ಮಹಾದೇವಿ ಅಮ್ಮ ಶ್ರೀ ಚಕ್ರವಾಸಿನಿ ಮಹಾದೇವಿ ಅಮ್ಮ ಶ್ರೀ ಸಿಂಹವಾಹಿನಿ. ಆಗಬೇಕಾಗಿರೋ ಕೆಲಸದ ಕಡೆ ಗಮನ ಕೊಡು. ಗುರಿಯಲ್ಲಿರಲಿ. ಮನಸ್ಸು ಚಂಚಲ ಆದರೆ ಗುರಿ ತಪ್ಪಬಹುದು. ಯಾವ ದಿಕ್ಕಿಗೆ ಹೋಗ್ಬೇಕಂತ ಗೊತ್ತಾಯ್ತಲ್ಲ. ಚಕ್ರಾಪುರಿ ಚರಿತ್ರೆನ ನೀನು ಓದಿದೀಯಾ, ನಾನು ಓದಿದ್ದೀನಿ. ಅದ್ರ ಪ್ರಕಾರ ಶ್ರೀಚಕ್ರಕ್ಕೋಸ್ಕರ ಪ್ರಯತ್ನ ಪಡ್ತಾ ಇರೋರು ನಾವು 3 ಜನ. ಒಂದು ನೀನು, ಒಂದು ನಾನು, ಇನ್ನೊಬ್ಬ ಆ ಸೇನಾಪತಿ. ಈ ಜನ್ಮದಲ್ಲೂ ಕೂಡ ಶ್ರೀಚಕ್ರಕ್ಕೋಸ್ಕರ ನಾವು ಪ್ರಯತ್ನ ಪಡ್ತಾನೆ ಇದ್ದೀವಿ. ಜನ್ಮಾಂತರದಲ್ಲೂ ನಾವು ಶ್ರೀಚಕ್ರಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಅಂದಮೇಲೆ ಆ 3ನೇ ವ್ಯಕ್ತಿ ಕೂಡ ಪ್ರಯತ್ನ ಪಡ್ತಾ ಇರ್ಬೋದಲ್ವಾ? ಖಂಡಿತವಾಗ್ಲೂ ಪ್ರಯತ್ನ ಪಡ್ತಾನೆ. ಯಾರೋ ಆ 3ನೇ ವ್ಯಕ್ತಿ? ಎಲ್ಲಿದ್ದಾನೆ? ಇದ್ದಾನೆ, ಅವನೆಲ್ಲೋ ಇದ್ದಾನೆ. ಬರ್ತಾನೆ. ಅವನು ಉತ್ಸವದ ವೇಳೆಗೆ ಎಲ್ಲಿದ್ರೂ ಹಾಜರಾಗ್ತಾನೆ. ಹಾಗಾದ್ರೆ ಅವನು ಇನ್ನೊಂದು ಕಡೆಯಿಂದ ಶ್ರೀಚಕ್ರಕ್ಕೆ ಪ್ರಯತ್ನ ಪಡ್ತಾ ಇರ್ಬೋದು. ಇಲ್ಲ, ಅವನು ಈ ವಿಚಾರಕ್ಕೆ ಇನ್ನೂ ಕೈ ಹಾಕಿಲ್ಲ. ನಾವು 3 ಜನ ಸೇರಿದ್ರೆ ಮಾತ್ರ ಶ್ರೀಚಕ್ರ ನಮ್ಮ ಕೈವಶವಾಗೋದು. ಉತ್ಸವದಲ್ಲಿ ಶ್ರೀಚಕ್ರ ಉದ್ಭವವಾಗೋ ದಿನ ನಾವು ತ್ರಿಮೂರ್ತಿಗಳು ಸೇರ್ಲೇಬೇಕು. ಬರ್ತೀಯಾ ಬರಲ್ವಾ? ನಾನು ಬರಕ್ಕಿಲ್ಲ. ನೀವು ಹತ್ರ ಬರಬೇಡಿ. ಕೈ ಮುಗಿತೀನಿ, ಬೇಕಿದ್ರೆ ನಿಮ್ಮ ಕಾಲು ಹಿಡ್ಕೋತೀನಿ. ನಂದು ಒಂದೇ ಮಾತು, ಬರ್ತೀಯಾ ಬರಲ್ವಾ? ನೀವು ಹತ್ರ ಬಂದರೆ ನಾನು ಸುಮ್ಮನಿರಕ್ಕಿಲ್ಲ. ಏನೇ ಮಾಡ್ತೀಯಾ ಏನೇ ಮಾಡ್ತೀಯ ನೀನು? ಬರ್ತೀಯಾ ಬರಲ್ವಾ?
ಬರ್ತೀಯಾ ಬರಲ್ವಾ? ಬೇಡ ಬುದ್ಧಿ, ನನ್ನ ಬಿಟ್ಬಿಡಿ. ನಿಂದು ಅದೇ ಮಾತಾ? ಹೋಯ್ತು, ಇನ್ನೊಂದು ಹೂ ಹೋಯ್ತು. ನಾನು ಅನ್ಭವಿಸೋದ್ರೊಳಗೆ ಅದೇ ಮುರ್ಟೋಯ್ತು. ಸಿಗಬಾರ್ದು, ನನಗೆ ಸಿಗದೆ ಇರೋದು ಯಾರಿಗೂ ಸಿಗಬಾರ್ದು. ಏಯ್ ಬಂದ್ರ ಇಲ್ಲಿ? ಪ್ರೇಮಿ ಕೈ ಕೊಟ್ಟ ನೆಗದ್ ಬಿದ್ದು ಸತ್ಲು, ಬರ್ಕೊಳ್ಳಿ ಕೇಸು. ಹೇಳಿ ಕಳಿಸ್ರು ಅವಳ ಮನೆಯವ್ರಿಗೆ, ಬಂದು ಎತ್ತಾಕೊಂಡು ಹೋಗ್ಲಿ ಹಣನ. ಸಲಿಗೆ ಬೆಳೆಸಿ ಸುಖ ಅನುಭವಿಸ್ತಾರೆ, ಸತ್ತು ಶವ ಆಗ್ತಾರೆ. ಅಮ್ಮ, ನಾಳೆ ಶುಕ್ರವಾರ. ನಾಳೆಯಿಂದ ಮುಂಬರೋ 6 ಶುಕ್ರವಾರನೂ ಉಪವಾಸ ಮಾಡ್ತೀನಿ. ನಿನ್ನ ದೇವಸ್ಥಾನಕ್ಕೆ ಬಂದು ನಿನ್ನ ದರ್ಶನ ಮಾಡ್ತೀನಿ. ನನ್ನ ಪ್ರಾಣ ಬೇಕಾದ್ರೆ ತಗೋ, ಆದರೆ ನನ್ನ ಮೊಮ್ಮಗಳು ಸುಂದ್ರಿನ ಉಳಿಸುತ್ತಾಯಿ. ಉಳಿಸಮ್ಮ, ಉಳಿಸು ತಾಯಿ. ಇನ್ನು ಎಷ್ಟು ದೂರನಪ್ಪ? ಇನ್ನೇನು ಕರಿಘಟ್ಟ ಬಂತು, ಒಂದು 100 ಹೆಜ್ಜೆ. ಪಾಡಿನೇ ಪಾಡ ಕಿಸ್ಬಾಯ್ ದಾಸ ಅಂದಂಗೆ 100 ಹೆಜ್ಜೆ ಅಂತ 106 ಮೈಲಿ ನಡೆಸ್ಬಿಟ್ಟಲ್ಲೋ ಮಣಿಕಂಠಪ್ಪ. ನಾನು ಅದೇನು ಪಾಪ ಮಾಡಿದ್ನೋ ಏನೋ, ನಿಮ್ಮ ಜೊತೆ ಸೇರಿಕೊಂಡು ನಾನು ಸಾಯೋ ಕರ್ಮ ಬಂದಿದ್ದೆ ನನಗೆ. ಅಲ್ಲಿ ನನ್ನ ಹೆಂಡತಿ ಸುಲೋಚನ ಅದೇನು ಪಾಡ್ಕೊಡ್ತಿದ್ದಾಳೋ ಏನೋ. ಗೌರಿ ಬೇರೆ ಗಬ್ಬ, ಅದೇನು ಕರು ಹಾಕ್ಬಿಟ್ಲೋ ಏನೋ. ಇಷ್ಟ ಇಲ್ಲ ಅಂದರೆ ಹೊರಡಬಹುದು. ಚೆನ್ನಾಗಿ ಹೇಳಿದ್ರಿ. ಹಿಂದಕ್ಕೆ ಹೋಗೋಕ್ಕೂ ದಾರಿ ಗೊತ್ತಿಲ್ಲ, ಮುಂದಕ್ಕೆ ಹೋಗೋಕ್ಕೂ ದಾರಿ ಗೊತ್ತಿಲ್ಲ. ಇಲ್ಲೇ ಇರೋಣ ಅಂದರೆ ಯಾವ ಪ್ರಾಣಿ ಬಂದು ನನ್ನ ಬಡ್ದು ಬಾಯಲ್ಲಿ ಹಾಕ್ಕೊಳ್ತದೋ ಅನ್ನೋ ಹೆದರಿಕೆ. ವಾಪಸ್ ಹೋಗಲ್ಲ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಈಗ ಈ ಮಾತು ಹೇಳ್ತಿದ್ದೀರಾ. ನಾನು ಕೇಳ್ಕೊಂಡಾಗಲಿ ನೀವು ಅಪ್ಪನೆ ಕೊಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ನಾನು ಊರು ಸೇರ್ಕೊತಾ ಇದ್ದೆ. ಹಾಂ,
ಅಯ್ಯೋ ಹೋಯ್ತು ಹೋಯ್ತು, ಇವತ್ತು ನನ್ನ ಪ್ರಾಣ ಹೋಯ್ತು. ನಮ್ಮೆಲ್ಲರನ್ನು ಬಡ್ದು ಬೇಯಿಸಿ ತಿಂದ್ಬಿಡ್ತಾರೆ ಇವತ್ತು. ಅಯ್ಯೋ ಆಂಜನೇಯ, ನನ್ನ ಕಾಪಾಡಪ್ಪ. ಊದಿ ಸ್ವಾಮಿಗಳೇ, ಎರ್ಚಿವಿ ಊದಿ ಎರ್ಚಿವಿ, ಅವರೆಲ್ಲ ಸುಟ್ಟು ಕರ್ಕಲಾಗಿ ಹೋಗ್ಲಿ. ಎಲ್ಲರೂ ಸುಮ್ಮನೆ ನಿಂತ್ಕೊಳ್ಳಿ, ಯಾರು ಏನು ಮಾತಾಡಬೇಡಿ. ಕೆಂಪಿ ಹೋಗ್ಬಿಟ್ಟಿಲ್ಲ ಕಂದ. ಅಯ್ಯೋ ಮಗಳೇ, ಮುಂದಿನ ತಿಂಗಳು ನಿನ್ ಮದ್ವೆ ಗೊತ್ತಾಗಿತ್ತಲ್ಲೇ ಕಂದ. ಮದುಮಗಳಾಗ್ಬೇಕಾದವಳು ಹೆಣವಾಗೋದಲ್ಲೇ. ಮದು ಮಂಟಪಕ್ಕೆ ಹೋಗ್ಬೇಕಾದವಳು ಮಶಾಣಕ್ಕೆ ಹೋಗ್ತಾ ಇದೆಯಲ್ಲೇ. ಎಲ್ಲ ಕಿರಾತಕಂದ ಕೆಲಸ ಇದು. ನಮ್ಮೂರಿಗೆ ರಾಕ್ಷಸ ಬಂದಂಗೆ ಬಂದವನು. ಪೊಲೀಸ್ ಅಪ್ಪನೇ ಇಂಥ ದಬ್ಬಾಳಿಕೆ ಮಾಡಿದ್ರೆ ನಾವ್ ಯಾರನ್ನ ಅಂತ ನ್ಯಾಯ ಕೇಳದವ್ವ? ಹೋದಾರ ಚೆಲುವಿ ಕೆಡಿಸ, ಇವತ್ತು ನನ್ನ ಮಗಳ ಕೆಂಪಿನ ಹೆಣ ಬೀಳ್ತಾವನೆ. ಹೋಗ್ಬಿಟ್ಟಲ್ಲೇ ಕೆಂಪಿ ಕೆಂಪಿ. ಹಳ್ಳಿಯಾಗೆ ಒಂಟಿ ಹೆಣ್ಮಕ್ಳು ಕಂಡ್ರೆ ಸಾಕು, ಅಟ್ಟೆಸ್ಕೊಂಡು ಹೋಯ್ತಾನೆ. ಏನಾ ಮಾಡೋದು ಇವನ್ಗೆ? ಅವನೇನು ಮಾಡಕ್ಕಾಗಲ್ಲ, ಅನುಭವಿಸ್ಬೇಕು ಅಷ್ಟೇಯ. ಕೆಂಪಿ ಬಡಿಲ ತಮಟೆ, ನನ್ನ ಮಗಳು ಹೆಣ ಬಿದ್ದೈತೆ ಇಲ್ಲಿ. ಈರ ಆ ಬಿಸಿಲು ಮಾರಮ್ಮ ದೇವಸ್ಥಾನ ಗಂಟೆ ಸತ್ತಿಂದ ತಮಟೆ ಸತ್ ಜೋರಾಗ ಹೊಡಿಲ್ಲ ಜೋರಾಗಿ. ನಮ್ಮ ಗೋಳು ಆ ಬಿಸಿಲು ಮಾರಮ್ಮಂಗೆ ತಟ್ಲಿ, ಆಗ್ಲಾದ್ರೂ ಒಳ್ಳೇದಾಗತ್ತ ನಮ್ಮ ಹಳ್ಳಿಗೆ ನೋಡವ. ಹೊಡಿಲ್ಲ ಜೋರಾಗಿ. ಇವತ್ತು ಮಾರವ ಕನ್ನಡ ಬರ್ಬೇಕು, ಇಲ್ಲ ನೀನ್ ತಮಟೆ ಅರ್ಧೋಬೇಕು. ಬಡಿಲ್ಲ ತಮಟೆ.
ಮಾರಿ ಗುಡಿಗೆ ಒಂದ್ ಗತೆ ಕಣ್ಸರ್ ಯಾರು ಇಲ್ಲ ಈ ಹಳ್ಳಿನಾಗೆ. ಇಷ್ಟೊಂದೆಣ ಉಳಿಸ್ತಾನ ಹಳ್ಳಿನಾಗೆ, ಅವನೆಣ ಉಳಿಸರ್ ಯಾರು ಇಲ್ವೇ. ಅವನಿಗೆ ಬರ ಅವನ್ನೇಗ ಚಾಪೆ ಸುತ್ಕೊಂಡೋಗ ಕರಿನಾಗರ ಕಡಿಯ ಏನಪ್ಪ ನನ್ನ ಮಗಳು ತಿಂದ್ಕೊಂಡ್ಬಿಟ್ಟ. ಈ ಜನ ಇಷ್ಟೇ, ಎಲ್ಲ ತಾವೇ ಮೈ ಮೇಲೆ ಹೇಳ್ಕೊಳೋ. ಹೆಣ ಸುಟ್ಟು ಬಂದ್ಮೇಲೆ ತಮಟೆ ಸದ್ದಿಗೆ ಕುಡ್ದು ಕುಣಿತಾರೆ, ಏನು ಆಗೇ ಇಲ್ಲ ಅನ್ನೋ ಹಾಗೆ. ನಾವು ಹುಡುಕ್ತಾ ಇರೋದು ಅಷ್ಟಗುಣಗಳಿರೋ ಬಲಿಕನ್ಯೆ. ಅವಳು ನಾ ಹುಡ್ಕೋ ಕಡೆ ಇರಲಿ ನಮ್ ಗಮನ. ಅಷ್ಟ ಲಕ್ಷಣ ಇರೋ ಹಸಿ ಕನ್ನೆಯಲ್ಲಿ ಯಾವುದೇ ರೀತಿ ಊನ ಇರಬಾರ್ದು. ಕನ್ಯೆ ಪಾದ ಊರಿದ್ರೆ ರಂಗೋಲಿ ಬಿಟ್ಟು ಹಾಗೆ ಹೆಜ್ಜೆ ಗುರುತು ಸ್ಫುಟವಾಗಿ ಮೂಡಬೇಕು. ಹಸಿದೇಹ ಅಂದ್ರೆ ಮೈನೆರ್ದು ಪಕ್ಕಾ ಫಲಕ್ ಬಂದಿರೋ ಹಣ್ಣಾಗಿರ್ಬೇಕು, ಹದಿಹರೆಯದವಳಾಗಿರ್ಬೇಕು. ಆ ದೇಹನ ಅರ್ಪಿಸ್ಬೇಕು, ಅಮ್ಮ ತೃಪ್ತಳಾಗ್ತಾಳೆ. ಬಿಟ್ಬಿಟ್ಯಾ? ನಂಗೆ ಗೆಂಟಿ ಅಂತ ಇದ್ದಿದ್ ನೀನೊಬ್ಳೆಯ? ನೀನು ಹೊಂಟೋದ್ಯಾ? ನನ್ ಕಷ್ಟ ಸುಖನೆಲ್ಲ ಯಾರ್ ತಾವ್ ಹೇಳ್ಕೊಳ್ಳೋದು? ಕೆಂಪಿ, ಯಾಕೆ ಹಿಂಗ್ ಮಾಡ್ದೆ?
ಇವಳೆಲ್ಲವ ಮಲಕ್ಕಂಡು ಆ ರಾಕ್ಷಸ ಇವಳನ್ನ ನೆಣ ಮಾಡಿ ಮಲಗಿಸ್ಬಿಟ್ಟ ಕಣವ್ವ. ಅಪ್ಪಯ್ಯ ಕೆಂಪಿ